ಹೆಲೋ ಮಾಮೀಸ್, ವೆಲ್ಕಮ್ ಟು ಮೈ ಚಾನೆಲ್. ಇವತ್ತಿನ ವಿಡಿಯೋದಲ್ಲಿ ನಾವು ಇ ಲೆಟರ್ ಇರುವಂತಹ ವರ್ಡ್ ಅಂದರೆ ಎ ಸೌಂಡ್ ಇರುವಂತಹ 3 ಲೆಟರ್ ವರ್ಡ್ಗಳನ್ನು ಮಕ್ಕಳಿಗೆ ಹೇಗೆ ಓದಲಿಕ್ಕೆ ಕಲಿಸ್ಬೋದು ಅನ್ನೋದನ್ನು ನೋಡೋಣ. ನಾನು ಮೊದಲೇ ಹೇಳಿದ್ದಾಗೆ ಯಾವುದೇ ವರ್ಡ್ಸ್ಗಳನ್ನು ನಾವು ಮಕ್ಕಳಿಗೆ ಓದಲಿಕ್ಕೆ ಕಲಿಸುವ ಮೊದಲು ಪ್ರತಿಯೊಂದು ಲೆಟರಿಗೆ ಇರುವಂತಹ ಸೌಂಡ್ಸ್ಗಳನ್ನು ಪ್ರಾಕ್ಟೀಸ್ ಮಾಡಿಸಿದರೆ ಮಕ್ಕಳು ಇಂಗ್ಲೀಷ್ ಓದೋದು ತುಂಬಾ ಈಸಿ ಆಗುತ್ತೆ. ಸೊ ಪ್ರತಿಯೊಂದು ಲೆಟ್ರಿಗೆ ಅದರದ್ದೇ ಆದ ಒಂದು ಸೌಂಡ್ ಇರುತ್ತೆ, ಹಾಗೂ ಈ ಸೌಂಡಿಗೆ ನಾವು ಫೋನಿಕ್ ಸೌಂಡ್ ಅಂತ ಕರಿತೇವೆ. ಫೋನಿಕ್ ಸೌಂಡ್ಸಿಗೆ ಸಂಬಂಧಪಟ್ಟ ವಿಡಿಯೋವನ್ನು ನಾನು ಈ ಮೊದಲೇ ಅಪ್ಲೋಡ್ ಮಾಡಿದ್ದೇನೆ. ಯಾರು ನೋಡಿಲ್ಲ ಅಂದರೆ ಮೊದಲಿಗೆ ಆ ವಿಡಿಯೋವನ್ನು ಚೆಕ್ ಮಾಡಿ. ಆ ವಿಡಿಯೋ ನೋಡಿ ಆಮೇಲೆ ನೀವು ಈ ವಿಡಿಯೋ ನೋಡಿದರೆ ನಿಮಗೆ ಮಕ್ಕಳಿಗೆ ಹೇಳಿಕೊಡಲಿಕ್ಕೆ ಇನ್ನೂ ಹೆಚ್ಚು ಈಸಿ ಆಗುತ್ತೆ. ಸೊ ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನೀವು ಅಲ್ಲಿಂದ ಚೆಕ್ ಮಾಡ್ಬೋದು. ಸೊ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಮೊದಲಿಗೆ ಎಗ್ ಸೌಂಡ್ ಇರುವಂಥ ವರ್ಡ್ಗಳನ್ನು ನಾವು ನೋಡೋಣ. ಫಸ್ಟಿಗೆ 2 ಲೆಟರ್ ಬ್ಲೆಂಡಿಂಗ್. ಎಗ್, ಎಗ್, ಕೆಗ್, ಎಗ್, ಲೆಗ್, ಎಗ್, ಪೆಗ್, ಎಗ್, ಬೆಗ್. ಸೊ ಫಸ್ಟಿಗೆ 2 ಲೆಟರ್ ಬ್ಲೆಂಡಿಂಗ್ ಮಾಡಿ, ಆಮೇಲೆ ಆ 2 ಲೆಟರ್ನ ಮೂಲಕ ಇನ್ನೊಂದು 3 ಲೆಟರ್ ಬ್ಲೆಂಡ್ ಮಾಡಿ ಓದಲಿಕ್ಕೆ ಕಲಿಸೋದು 3 ಲೆಟರ್ ವರ್ಡ್ಸ್ಗಳನ್ನು. ಎಗ್ ಇಲ್ಲಿ 2 ಲೆಟರ್ ಬ್ಲೆಂಡಿಂಗ್ ಆಯಿತು. ಸೊ ಇದರ ಮೂಲಕ 3 ಲೆಟರ್ ವರ್ಡ್ಗಳನ್ನು ಓದಲಿಕ್ಕೆ ಕಲಿಸೋದು. ಎಗ್, ಕೆಗ್, ಎಗ್, ಲೆಗ್, ಎಗ್, ಪೆಗ್, ಎಗ್, ಬೆಗ್. ಈ ರೀತಿ ನೀವು ಮಕ್ಕಳಿಗೆ ಓದಲಿಕ್ಕೆ ಕಲಿಸ್ಬೋದು. ಸೊ ನೆಕ್ಸ್ಟ್ ಎಡ್, ಎಡ್, ಬೆಡ್, ಎಡ್, ಫೆಡ್, ಎಡ್, ವೆಡ್, ಎಡ್, ರೆಡ್. ಅದೇ ರೀತಿ ಎಟ್, ಎಟ್, ನೆಟ್, ಎಟ್, ಜೆಟ್, ಎಟ್, ವೆಟ್, ಎಟ್, ಪೆಟ್. ಅದೇ ರೀತಿ ಎನ್, ಪೆನ್, ಹೆನ್, ಡೆನ್, ಟೆನ್. ಸೊ ಹೀಗೆ ನೀವು ಮಕ್ಕಳಿಗೆ ಓದಲಿಕ್ಕೆ ಕಲಿಸ್ಬೋದು. 2 ಲೆಟರ್ ಬ್ಲೆಂಡಿಂಗ್ ಮಾಡಿ ಆಮೇಲೆ ಆ 2 ಲೆಟರ್ನ ಮೂಲಕ 3 ಲೆಟರ್ ವರ್ಡ್ಸ್ಗಳನ್ನು ನೀವು ಈಸಿಯಾಗಿ ಓದಲಿಕ್ಕೆ ಕಲಿಸ್ಬೋದು. ಸೊ ಇದೇ ರೀತಿ ದಿನ ನಿಮ್ಮ ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸಿ ನೀವು ಅವರಿಗೆ ಇನ್ನೂ ಹೆಚ್ಚಾಗಿ ಈಸಿಯಾಗಿ ಓದಲಿಕ್ಕೆ ಕಲಿಸ್ಬೋದು. ಸೊ ಇನ್ನು ಕೆಲವು ಎಕ್ಸ್ಟ್ರಾ ವರ್ಡ್ಸ್ಗಳನ್ನು ನೋಡೋಣ. ಸಮ್ ಮೋರ್ ವರ್ಡ್ಸ್ ವಿತ್ ಇ ಸೌಂಡ್. ಎಡ್, ಲೆಡ್, ಎನ್, ಮೆನ್, ಎನ್, ಎಟ್, ಬೆಟ್, ಎಟ್, ಗೆಟ್, ಎಟ್, ಲೆಟ್, ಎಟ್, ಮೆಟ್, ಎಟ್, ಸೆಟ್, ಎಟ್, ವೆಟ್, ಎಟ್. ಸೊ ಈ ರೀತಿ ನೀವು ಮಕ್ಕಳಿಗೆ 2 ಲೆಟರ್ ಬ್ಲೆಂಡಿಂಗ್ 3 ಲೆಟರ್ ಬ್ಲೆಂಡಿಂಗ್ನ ಮೂಲಕ ಇಂಗ್ಲೀಷ್ ವರ್ಡ್ಸ್ಗಳನ್ನು ಓದಲಿಕ್ಕೆ ಕಲಿಸ್ಬೋದು. ಸೊ ಐ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.